ಈಗ ಎಲ್ಲ ರಾಜರನ್ನು ವಶ ಮಾಡಿಕೊಂಡು ಏನು ಮಾಡ್ತಾ ಇದ್ದಾನಂದರೆ ಎಲ್ಲರೂ ತನಗೆ ಕಪ್ಪ ಕಾಣಿಸಿಕೊ ಒಪ್ಪಿಸ್ಬೇಕು ಅಂತ ಭೀತ್ಯೈವ ಜತೈ ತದನು ದತ್ತ ಕರಂನನಂದ ಅವರೆಲ್ಲ ಭಯ ಹೆದರಿಸಿ ಬಯಸಿ 13 ವರ್ಷಕ್ಕೊಮ್ಮೆ ಪ್ರತಿಯೊಬ್ಬರೂ ಕೊಡಬೇಕು ನನಗೆ ಕಪ್ಪ ಪ್ರತಿಯೊಬ್ಬರೂ ಕೂಡ ಹಾಗೆ ಸರಿದ ಪ್ರಕಾರ ಅಂತ ಆ ರಾಜನ ಹೆದರಿಸಿ ಬೆದರಿಸಿ ಅವರೆಲ್ಲ ಇವರಿಗೆ ಕಪ್ಪ ಕಾಣಿಸಿ ಒಪ್ಪಿಸುವಂತೆ ಮಾಡಿಕೊಂಡಿದ್ದಾನೆ ಆ ರೀತಿಯಾಗಿ ಆನಂದ ಪಡ್ತಾ ಇದ್ದಾನೆ ತೈ ದತ್ತಕರಂ ಇದೆಲ್ಲ ಅವಳು ಕೇಳಿದ್ದಾಳೆ ಅವನು ಹೇಳಿದ್ದನ್ನೆಲ್ಲ ಅಂದ್ರೇನು ಅವನು ಜೀವದ್ವಿಹಿ ಅವನ ಅನುಕೂಲವಾಗಿ ಯಾರು ಜೀವನ ಮಾಡ್ತಾರೋ ಅವರೆಲ್ಲ ಅವನಿಗೆ ಅನುಗುಣವಾಗಿ ಏನು ಮಾಡಬೇಕು ಟ್ಯಾಕ್ಸ್ ಒಪ್ಪಿಸ್ಬೇಕು ಕಪ್ಪ ಒಪ್ಪಿಸ್ಬೇಕು ಹೀಗಿದೆ ಅಂತ ಅವಳು ಕೇಳಿದ್ಲು ಓಹೋ ಹಾಗಾದ್ರೆ ಈಗ ಸಿಕ್ಕಾಪಟ್ಟೆ ಜನರಿಗೆ ತಲೆನೋವಾಗಿದ್ದಾರೆ ಇಂಥ ಮಹಾಪಾಪಿಯನ್ನು ಲೋಕಕಂಟಕನಾದಂಥ ಇವನನ್ನು ನಿಜವಾಗಿಯೂ ಕೂಡ ಇವನನ್ನು ಕೊಂದರೆ ಭೀಮ ನಿಜವಾಗಿಯೂ ಬಹಳ ಪುಣ್ಯ ಬರುತ್ತೆ ಬಹಳ ಕೀರ್ತಿ ಬರುತ್ತೆ ಎಲ್ಲರಿಗೂ ತಲೆನೋವಾಗಿದ್ದ ಅದು ಗೊತ್ತಾಯಿತು ಟ್ಯಾಕ್ಸ್ ಒಪ್ಪಿಸ್ಬೇಕಂತೆ ಕಪ್ಪ ಒಪ್ಪಿಸ್ಬೇಕಂತೆ ಇಲ್ಲರೂ ಎಲ್ಲರೂ ಕೊಂದು ಹಾಕ್ತಾನಂತೆ ಇಂಥ ಮಹಾನೀಚ ಇವನು ಇವನನ್ನು ಕೊಂದರೆ ಖಂಡಿತವಾಗಿ ಭೀಮಸೇನಿಗೆ ಪುಣ್ಯ ಬರುತ್ತೆ ಕೀರ್ತಿ ಬರುತ್ತೆ ಅವಳು ನೋಡಿ ಸಂತೋಷ ಆಯ್ತಂತ ಇಂಥ ಒಬ್ಬ ಪಾಪಿಯ ಇಂಥ ಪಾಪಿ ಎಷ್ಟು ದೊಡ್ಡದು ಪಾಪಿ ಅವನನ್ನು ಕೊಂದಷ್ಟು ಪುಣ್ಯ ಜಾಸ್ತಿ ಅಂತ ಅಂದ್ಕೊಂಡು ಸಂತೋಷಪಟ್ಲು ಅಂತ ಪಾಪಿ ಇದ್ದಾರೆ ಅಂತವನು ಕೊಲ್ಲಿಗೆ ಒಳ್ಳೆ ಅವಕಾಶ ಸಿಕ್ಕಿದೆ ಭೀಮಸೇನಿಗೆ ಪುಣ್ಯ ಬರ್ತದೆ ಕೀರ್ತಿ ಬರುತ್ತೆ ಅಂತ ಆನಂದ ಪಟ್ಲಂತೆ ಏವಂ ಬಲಾಢ್ಯಂ ಅಮು ಆಶು ನಿಹತ್ಯ ಇಂಥ ಬಲಿಷ್ಠನಾಗಿರ್ತಕ್ಕಂತಹ ಬಕಾಸುರನ್ನು ಕೊಂದು ಭೀಮ ಕೀರ್ತಿ ಹೆಚ್ಚಾದಂಥ ಏನು ಮಾಡ್ತಾನಂದರೆ ಧರ್ಮವನ್ನು ಸಂಪಾದನೆ ಮಾಡ್ತಾನೆ ಅದರಿಂದಾಗಿ ಏನಾಯಿತು ಅವನಿಂದಾಗಿ ನಮಗೂ ಪುಣ್ಯ ಬರುತ್ತೆ ಅವನಿಂದಾಗಿ ನಮಗೂ ಪುಣ್ಯ ಬರುತ್ತೆ ಆದಿಂದಾಗಿ ಪ್ರಗೃಹೀತ ಧರ್ಮ ಯಾಸ್ಯಾಮ ಇತ್ಯ ಸರ್ವೇ ವಯಂ ತಮನ ಪ್ರಗೃಹೀತ ಧರ್ಮ ಯಾಸ್ಯಾಮ ಇತ್ಯವದ ಆಶು ಧರಾಸುನಂತ ತಕ್ಷಣವೇನೆ ಈಚೆಲ್ಲ ವಿಚಾರ ಮಾಡಿ ಆ ಬ್ರಾಹ್ಮಣನಿಗೆ ಹೇಳ್ತಾಳಂತೆ ನೋಡಪ್ಪ ಬ್ರಾಹ್ಮಣ ನನಗೆ 5 ಮಕ್ಕಳಿದ್ದಾರೆ ಅವರಲ್ಲಿ ಒಬ್ಬ ಮಾತ್ರ ಈ ನರವೈರಿ ಮುಖಾಯ ಯಾತು ಎರಡರ್ಥ ನರವೈರಿ ಮುಖ ಅಂದರೆ ಪ್ರಮುಖ ಹೊರಗಿನರ್ಥ ಹೊರಗಿನರ್ಥ ನರವೈರಿ ಮುಖಾಯ ಒಬ್ಬ ಆ ರಾಕ್ಷಸ ಇದ್ದಾರಲ್ಲ ಅವನ ಬಾಯಿಗೆ ಕೊಟ್ಟು ಕಳಿಸ್ತೇನೆ ಅವನಿಗೆ ಬಾಯಿ ಅವನ ಬಾಯಿಗೆ ಬೀಳಲಿಕ್ಕೋಸ್ಕರ ಕೊಟ್ಟುಕೊಳ್ತೇನೆ ಏನು ತೊಂದರೆ ಇಲ್ಲ ಅಂತ ಹೊರಗಿನರ್ಥ ಯಾಕೆ ಒಬ್ಬ ಬೇಕಲ್ಲ ಮನುಷ್ಯ ಅವನ ಬಾಯಿ ಬೀಳಲಿಕ್ಕೋಸ್ಕರವೇ ಅವನ ಬಾಯಿಗೋಸ್ಕರವೇ ಬಾಯಿಗೋಸ್ಕರ ಅವನ ಬಾಯಿ ಬೀಳಲಿಕ್ಕೋಸ್ಕರ ನನ್ನ ಮಗನನ್ನು ಕೊಟ್ಕೊಂಡು ಒಬ್ಬ 5 ಮನೆ ನನ್ನ ಮಕ್ಕಳಿದ್ದಾರೆ ಒಬ್ಬರು ಕೊಟ್ಟುಕೊಳ್ತೇನೆ ಆದರೆ ಒಳಗಿನರ್ಥ ಏನು ನರವೈರಿ ಮುಖಾಯ ನರವೈರಿಗಳಲ್ಲೇ ಮುಖ ಅಂದರೆ ಪ್ರಮುಖ ಯಾರು ಬಕ ಅವನನ್ನು ಎದುರಿಸ್ಲಿಕ್ಕೋಸ್ಕರ ನನ್ನ ಮಗಳನ್ನೇ ಕೊಟ್ಟು ಕಳಿಸ್ತೇನೆ ಎಂಬ ಅಭಿಪ್ರಾಯ ಇಲ್ಲಿ ಮುಖ್ಯವಾಗಿ ಅವನ ಶಿಕ್ಷೆ ಕೊಡಲಿಕ್ಕೋಸ್ಕರವೇ ನಾನು ಕೊಟ್ಟು ಕಳಿಸ್ತೇನೆ ಯಾಕೆಂದರೆ ಆಗ ಹೇಳ್ತಾನಂತೆ ಆ ಬ್ರಾಹ್ಮಣ ಇತ್ಯುಕ್ತ ಸ ನತೇ ಸುತವದ್ಯಯಾಹಂ ಪಾಪೋ ಭವಾನಿ ಏನಪ್ಪ ಅಯ್ಯೋ ನಾನು ನನ್ನ ಸ್ವಾರ್ಥಕ್ಕೋಸ್ಕರ ನಿನ್ನ ಮಗನ ಬಲಿ ಕೊಟ್ಟರೆ ಆ ಪಾಪ ಯಾರಿಗೆ ಛೇ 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 ಅಂಥ ಕೆಲಸ ನಾನು ಮಾಡೋಲ್ಲಪ್ಪ ನನಗೋಸ್ಕರ ನಾನು ಬದುಕೋಸ್ಕರ ನಿನ್ನ ಮಗನ ಬಲಿ ಕೊಟ್ಟರೆ ನಿನ್ನ ಮನನ ಹತ್ಯೆ ಮಾಡಿದರೆ ಅದು ನನಗೆ ಪಾಪ ಬರೋಲ್ಲ ಅಂಥ ಕೆಲಸ ನಾನು ಮಾಡಬಲ್ಲ ತವ ಹಂತ ಮನೋತಿ ದೂರ ಏನಪ್ಪ ನೀನು ಹೆಂಗಸು ಅಂತ ಹೇಳೋದೇ ಕಷ್ಟ ಆಗತ್ತೆ ನಾನು ಎಂಥ ಧೈರ್ಯ ಮಗನನ್ನ ಕೊಟ್ಟು ಕಳಿಸ್ತೇನೆ ಧೈರ್ಯ ಮಾಡ್ತಿದ್ದೀಯಲ್ಲಪ್ಪ ಮಹಾಬಲಿಷ್ಠ ಅವನನ್ನು ನಿನಗೆ ಎಂಥ ಧೈರ್ಯ ಮನಸ್ಸಿನಲ್ಲೇ ಅಂತ ಅದು ಒಂದು ರೀತಿಯಾಗಿ ಹಂತ ಅಂತ ಹೇಳುವಾಗ ಒಂದು ರೀತಿಯಾಗಿ ವಿಷಾದ ಛೇ ಛೇ ಮಗನನ್ನೇ ಕೊಟ್ಟು ಕಳಿಸ್ತಾಳಲ್ಲ ಇವಳು ಎಂಥವಳು ಅಂತ ಇನ್ನೊಂದು ಕಡೆಯಲ್ಲಿ ಏನಂತ ವಿಸ್ಮಯ ವಿಸ್ಮಯ ಏ ಈ ಹೆಂಗೆ ಇಂಥ ಹಿಂಸೆ ನಾನು ನೋಡಲೇ ಇಲ್ಲಪ್ಪ ಮಗನನ್ನೇ ಕೊಟ್ಟುಕೊಳ್ತೇನೆ ಅಂತ ಹೇಳ್ತಾ ಇದ್ದಾಳೆ ರಾಕ್ಷಸನ ಬಾಯಿ ಯಾವ ಹಿಂಸೆ ಇಂಥ ಆಶ್ಚರ್ಯ ಆಯಿತು ಅದು ವಿಸ್ಮಯಾವಹ ವಿಷಯ ಮತ್ತೊಂದು ಕಡೆಯಲ್ಲಿ ಏನಾಗಿದೆ ಅಂದರೆ ಅನುಕಂಪ ಛೇ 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 ಅನುಕಂಪ ನನಗೋಸ್ಕರ ಮಗನ ಕೊಟ್ಟುಕೊಳ್ತೇನೆ ಅಂತ ಹೇಳಿದ್ರು ಪಾಪ ಆ ಮಗ ಅನುಕಂಪಕ್ಕೆ ಪಾತ್ರ ಛೇ ಛೇ ಅಂಥ ಕೆಲಸ ಮಾಡಬಾರ್ದು ಆಗ ಅವಳು ಹೇಳ್ತಾಳಂತೆ ಉಕ್ತೈವ ಮೇ ಮಾಹ ಪೃತಾ ತನಯೇ ಮದಿಯೇ ವಿದ್ಯಾಸ್ತಿ ದಿಕ್ಪತಿವ್ರಭಿ ಅವಿಶಷ್ಯ ರೂಪ ಉಕ್ತೋಪಿ ನೋ ಗುರುಬಿರೇಶ ನೀಂತ ಏತಾಂ ವದ್ಯಸ್ಥತಾಪಿ ನ ಸುರಾಸುರ ಪಾಲಕೈಶ್ಚ ಏನು ತಿಳ್ಕೊಂಡಿದ್ದೆ ನನ್ನ ಮಗ ಆ ರಾಕ್ಷಸನ ಕೈ ಕಡೆ ಕಟ್ಕೊಳಿಸಿದ ಸತ್ತು ಬೀಳ್ತಾನೆ ಅಂತ ತಿಳ್ಕೊಂಡಿದ್ಯಾ ಅವನು ಸಾಯ್ತಾನೆ ಸಾಯಿಸಿದ ಬಾಬು ನನಗೆ ಬರ್ತೇನೆ ಅಂತ ತಿಳ್ಕೊಂಡಿದ್ಯಾ ಅವನು ಸಾಯುವವನ ನನ್ನ ಮಗ ಏನಂತ ತಿಳ್ಕೊಂಡಿದ್ದಿ ಹೇಳ್ತಾ ಇದ್ದಾನೆ ಅವನಿಗೆ ಒಂದು ದೊಡ್ಡ ವಿದ್ಯಾ ಸಾಮರ್ಥ್ಯ ಇದೆ ಮಹಾವಿದ್ಯಾ ಸಾಮರ್ಥ್ಯ ಇದೆ ಅಂದರೆ ಅಸ್ತ್ರವಿದ್ಯಾ ಆ ಅಸ್ತ್ರವಿದ್ಯಾಭಿಮಾನಿ ದೇವತೆಗಳು ಇದ್ದಾರಲ್ಲ ಅವರು ಅವಿಶಷ್ಯ ರೂಪ
ಯಾಕೆಂದರೆ ಅಸ್ತ್ರ ವಿದ್ಯಾಭಿಮಾನಿ ದೇವತೆಗಳು ಯಾವ ಕೆಲಸವನ್ನೂ ಮಾಡಬೇಕಾಗಿಲ್ಲ ಅವನ ಅಸ್ತ್ರ ಬಿಟ್ಟಾಗ. ಆ ವಿದ್ಯಾಭಿಮಾನಿ ದೇವತೆಗಳಿದ್ದಾರಲ್ಲ ಅವರು ಉಗ್ರರೂಪ. ಆ ಯುದ್ಧದಲ್ಲಿ ಈ ಅಸ್ತ್ರಾಭಿಮಾನಿ ದೇವತೆಗಳು ಯಾವ ಕೆಲಸವೂ ಮಾಡಬೇಕಾಗಿಲ್ಲ, ಅವರ ರೂಪ ಅಸ್ತ್ರ ವಿದ್ಯಾಭಿಮಾನಿ ರೂಪ ನೋಡಿದರೆ ಭಯಂಕರ ರೂಪದ, ಅದು ನೋಡಿದರೆ ದಿಕ್ಪಾಲಕರೆಲ್ಲ ದಿಕ್ಪಾಲಾಗಬೇಕು. ಅವನು ಅಭ್ಯಾಸ ಮಾಡಿದ ಅಸ್ತ್ರ ವಿದ್ಯಾಭಿಮಾನಿ ದೇವಿಯರು ಸಾಮಾನ್ಯ ಇಲ್ಲ, ದೇವತೆಗಳು ಅವಿಶಷ್ಯ ರೂಪ. ಆ ರೂಪವನ್ನು ನೋಡಿಯೇ ಹೆದರಿಬಿಡ್ಬೇಕು, ಓಡಿ ಹೋಗಬೇಕು, ದಿಕ್ಪಾಲಕರಲ್ಲ ದಿಕ್ಪಾಲಾಗಬೇಕು, ಓಡಿ ಹೋಗಬೇಕು ಅಂತ ಉಗ್ರವಾಗಿರ್ತಕ್ಕಂತಹ ರೂಪ ಆ ಅಸ್ತ್ರ, ಅವನು ಅಭ್ಯಾಸ ಮಾಡಿದ ಅಸ್ತ್ರಾಭಿಮಾನಿ ದೇವತೆಗಳ ರೂಪ. ಹೀಗಿರಬೇಕಾದ್ರೆ ಅಷ್ಟು ಆ ರೂಪಕ್ಕೆ ಅಷ್ಟಿದೆ ಶಕ್ತಿ ಪ್ರದರ್ಶನ ಮಾಡುವ ಅಗತ್ಯ ಇಲ್ಲ, ರೂಪದರ್ಶನವೇ ಎಲ್ಲರಿಗೆ ಅಸಹ್ಯವಾಗಿರುತ್ತೆ, ಎಲ್ಲರೂ ದಿಕ್ಪಾಲಾಗಿ ಓಡಬೇಕು. ಹೀಗಿರಬೇಕಾದ್ರೆ ಇಷ್ಟು ಪ್ರಭಾವಶಾಲಿಯಾದ ವಿದ್ಯೆ ಅವನಲ್ಲಿ ಕೈಯಲ್ಲಿದೆ, ಆದರೆ ಅವನದೊಂದು ಧರ್ಮ ಇದೆ. ಗುರುಗಳು ಹೇಳಿದರೂ ಕೂಡ, ದೊಡ್ಡವರು ಹೇಳಿದರೂ ಕೂಡ ಆ ಅಸ್ತ್ರವಿದ್ಯಾ ಪ್ರಯೋಗ ಮಾಡಲ್ಲ. ಒಳ್ಳೆ ಪವರ್ಫುಲ್ ಆದಂಥ ಅಸ್ತ್ರವಿದ್ಯೆ ಅವನಲ್ಲಿದೆ, ಆದರೆ ಅದನ್ನು ಬಳಸುವುದಿಲ್ಲ. ಗುರುಗಳು ಹೇಳಿದರೂ ಬಳಸುವುದಿಲ್ಲ. ಯಾಕೆಂದರೆ ಉಕ್ತೋಪಿ ನೋ ಗುರು ಬಿರೇಶ ನಿಂತೆ, ಯಾಕೆ ಯಾಕೆ ಅಂತ ಕಾರಣ ಹೇಳೋದಿಲ್ಲ ಅವರು. ನಮಗೆ ಕಾರಣ ಸ್ಪಷ್ಟ, ಯಾಕೆಂದರೆ ಅಸ್ತ್ರವಿದ್ಯೋಪಜೀವನ ಅವನು ಮಾಡೋಲ್ಲ. ಶುದ್ಧೇ ಭಾಗವತೇ ಧರ್ಮೇ, ವಿದ್ಯೆಯನ್ನು ಬಳಸಿ ಬದುಕೋದಿಲ್ಲ, ವಿದ್ಯೆಯನ್ನು ಬಳಸಿ ಅದನ್ನು ದುರುಪಯೋಗ ಮಾಡಿಕೊಳ್ಳಲ್ಲ. ಶುದ್ಧೇ ಭಾಗವತೇ ಧರ್ಮ ಮೃತವರ. ಹಾಗಾದರೆ ಅಸ್ತ್ರವಿದ್ಯೆ ಪ್ರಬಲವಾಗಿದ್ದರೂ ಕೂಡ ಉಪಯೋಗಿಸಿಲ್ಲ ಅಂತ ಹೇಳಿಬಿಟ್ರೆ ಶತ್ರುಗಳ ಹತ್ರ ಇವನು ಯುದ್ಧ ಮಾಡಿದಾಗ ಸತ್ಬಿಟ್ರೆ ಏನು ಮಾಡೋದು ಅಂತ ಮಾತ್ರ ತಿಳ್ಕೊಳ್ಬೇಡ. ಅವನ ಅಸ್ತ್ರವಿದ್ಯೆಯನ್ನು ಬಳಸ್ತಿದ್ರೂ ಕೂಡ ಯಾರೂ ಅವನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಸುರರಾಗಲಿ ಅಸುರರಾಗಲಿ ಸುರಾಸುರ ಪಾಲಕರಾಗಲಿ ಯಾರೂ ಅವನನ್ನು ಏನು ಮಾಡುವ ಹಾಗಿಲ್ಲ. ಅಸ್ತ್ರವಿದ್ಯೆ ಇದೆ, ಪ್ರಯೋಗಿಸಿಲ್ಲ ಅಷ್ಟೇ ಅಲ್ಲ, ಅಸ್ತ್ರವಿದ್ಯೆ ಪ್ರಯೋಗ ಮಾಡಿಲ್ಲ ಅಂದರೆ ಅವನು ಮತ್ತೆ ದುರ್ಬಲನಾಗಿ ಸಾಯ್ತಾನೆ ತಿಳ್ಕೊಬೇಡಿ. ಮತ್ತೆ ಸ್ವಭಾವಬಲದಿಂದಲೇ ಅವನು ಬೇರೆಯವರು ಸಾಯಿಸ್ತಾನೆ, ತಾನು ಸಾವಿಗೆ ಒಳಗಾಗುವುದಿಲ್ಲ ಅಂತಹ ಶಕ್ತಿ ಇದೆ. ಯುಕ್ತಂ ಏವಂ ಏತ್ಯ ನಿಖಿಲಂ ಸ ಜಗಾದ ಭೀಮ, ಇಷ್ಟೆಲ್ಲ ಹೇಳಿ ಉಕ್ತ ಏವಂ ಏತ್ಯ ನಿಖಿಲಂ ಇಷ್ಟ ಅವನ ಆ ಬ್ರಾಹ್ಮಣನಿಗೆ ಹೇಳಿ ಅವನ ಬ್ರಾಹ್ಮಣನ ಕನ್ವಿನ್ಸ್ ಮಾಡಿದ. ಅಂದರೆ ನನ್ನ ಮಗ ಸಾಮಾನ್ಯ ಮಗ ಅಲ್ಲಪ್ಪ, ಅವನು ರಾಕ್ಷಸನ ಕೊಂದೇ ತೀರ್ತಾನೆ ಅದೇ ಅಂತ ಅವನಿಗೆ ಅವಳಿಗೆ ವಿಶ್ವಾಸಪೂರ್ವಕವಾದ ಮಾತನಾಡಿ ಅವಳಿಗೆ ವಿಶ್ವಾಸ ಹುಡಿಸಿ ಸೀದ ಭೀಮಸೇನ ದೇವರ ಹತ್ರ ಬಂದು ಹೇಳ್ತಾ ಇದ್ದಾಳೆ ಎಲ್ಲ ನಿಮಿಷ ಹೇಳಿದ್ದಾನೆ. ಈಗ ನೀನು ನಾನು ಹೇಳಿದ್ದೇನೆ ಕೊಟ್ಟು ಕಳಿಸ್ತೇನೆ ಅಂತ ಬಕಾಸುರನನ್ನು ಸಂಹಾರ ಮಾಡಲಿಕ್ಕೆ ನನ್ನ ಮಗನಂತ ನೀನು ಹೋಗಬೇಕು ಅಂತ ಹೇಳಿದ್ರೆ ಭೀಮಸೇನನಿಗೆ ಬಹಳ ಆನಂದ ಆಯಿತು. ಉದ್ಧರ್ಷ, ಉದ್ಧರ್ಷ ಅಂದರೆ ಒಳಗಿನ ಆನಂದ ಅದು ಹೊರಗೆ ವ್ಯಕ್ತವಾಯಿತಂತೆ. ಅಂದರೆ ಏನು, ಅವನೇನು ಮಾಡಿದ, ನಕ್ಕ ನರ್ತನ ಮಾಡಿದ, ಎಲ್ಲ ಅವನ ಹರ್ಷ ಒಳಗಿನ ಹರ್ಷ ಹೊರಗೆ ವ್ಯಕ್ತವಾಯಿತು ಅಂತ ಅಭಿಪ್ರಾಯಪಡ್ತಾರೆ. ಉದ್ಧರ್ಷ ಅಂದರೆ ಹಾಗೆ. ಮತ್ತೆ ಯಾಕೆ ಅಂದರೆ ಮಹಾಸ್ವಧರ್ಮಂ, ನಾನು ಭೂಭಾರವನ್ನು ಹರಣ ಮಾಡಲಿಕ್ಕೋಸ್ಕರ ಬಂದವನು, ಎಲ್ಲರಿಗಿಂತಲೂ ಮಿಗಿಲಾಗಿ ಭೂಭಾರವನ್ನು ಹರಣ ಮಾಡುವನು ನಾನು. ಕ್ಷತ್ರಿಯನಾಗಿ ದೇವರು ಬಲಕಾರ್ಯಕ್ಕೋಸ್ಕರ ಅವತರಿಸಿದಾಗ ಕ್ಷತ್ರಿಯನಾಗಿ ನಾನು ಅವತರಿಸಿ ನಾನು ಭೂಭಾರ ಹರಣ ಮಾಡಲಿಕ್ಕೆ ಅವತರಿಸಿದನು. ಆದರೆ ಭೂಮಿಗೆ ಭಾರಭೂತನಾದ ಬಹಳ ಮಹಾಭಾರ ಇವನು, ಇವನ ನಾನು ಸಂಹಾರ ಮಾಡಿದರೆ ಎಲ್ಲರಿಗಿಂತಲೂ ಜಾಸ್ತಿ ನನಗೆ ಪುಣ್ಯ ಬರುತ್ತೆ. ಮಹಾಸ್ವಧರ್ಮ, ಯಾಕೆಂದರೆ ಬೇರೆ ಯಾರು ರುದ್ರದೇವರ ವರನ್ನು ಅವಧ್ಯನಾದಂಥ ಬೇರೆ ಯಾರು ಕೊಲ್ಲೋಕ್ಕೆ ಕಷ್ಟ ಉಂಟು ಅಂತ. ಮತ್ತೆ ಲೋಕ ಕಂಟಕ ಬೇರೆ ಬರುತ್ತೆ, ಏನೋ ವರ ಪಡ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ರೆ ಪರವಾಗಿಲ್ಲ, ಇದ್ರೆಯವರಿಗೆಲ್ಲ ಉಪದ್ರ ಕೊಟ್ಟು ತಲೆನೋವು ಮಾಡ್ತಾ ಇದ್ದಾನೆ. ಆದ್ದರಿಂದ ಇಂಥ ಮಹಾಪಾಪಿಯನ್ನು ಕೊಂದರೆ ನನಗಂತೂ ಯಾರೂ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ತಲೆನೋವು ಕೂತ್ಕೊಂಡ ಇಂಥ ಮಹಾಪಾಪಿಯನ್ನು ಕೊಂದರೆ ಎಲ್ಲವಕ್ಕಿಂತ ಜಾಸ್ತಿ ಪುಣ್ಯ ಬರುತ್ತೆ, ನನ್ನ ಕರ್ತವ್ಯ ಅದು ಅಂತ ಅಂದುಕೊಂಡಂತೆ. ಪ್ರಾಪ್ತಂ, ಅದು ಪ್ರಾಪ್ತ, ಅನಾಯಾಸವಾಗಿ ಬಂದಿದೆ, ಮನೆಯ ಬಾಗಿಲಿಗೆ ಬಂದ ಹಾಗೆ. ಪ್ರಾಪ್ತಂ, ಅದು ಪರಮಾತ್ಮನಿಂದ ಬಂದದ್ದು ಈ ಧರ್ಮ ನನಗೆ. ಅವನು ಮೊದಲೇ ಹೇಳಿದ್ದಾರೆ, ಅಲ್ಲಿ ಮೊದಲೇ ಹೇಳಿದ್ದಾರೆ, ಅವರು ಏಕಚಕ್ರ ನಗರಕ್ಕೆ ಕರ್ಕೊಂಡು ಬಂದಾಗಲೇ ರಾಕ್ಷಸರ ವಧೆಯನ್ನು ಆ ಬಕಾಸನ್ನು ಸಂಹಾರ ಮಾಡಲಿಕ್ಕೋಸ್ಕರವೇ ಹೇಳಿದರು ಅಂತ ಮಾತಿದೆ ಸ್ಪಷ್ಟವಾಗಿ ಅಲ್ಲಿ. ಯಾಕೆಂದರೆ ಬಕಸ್ಯ ರುದ್ರಾತ್ ವಧಾಯ ವ್ಯಾಸೋಪಿ ಪಾಂಡುತನೇ ಸಹಿತೋ ಬಕಸ್ಯ, ವೇದವ್ಯಾಸರನ್ನು ಕರ್ಕೊಂಡೇ ಹೋದ್ರಂತೆ ಏಕಚಕ್ರನಿಗೆ. ಯಾಕೆ? ಬಕಾಸನ್ನು ಸಂಹಾರ ಮಾಡಬೇಕು ಭೀಮಸೇನ ಮೂಲಕ. ಹಾಗಾಗಿ ಅವರು ಹೋದರು ಅಂತ ಸ್ಪಷ್ಟವಾಗಿ ಉಂಟು. ವೇದವ್ಯಾಸರು ಪಾಂಡವರ ಜೊತೆ ಯಾವುದೋ ಬಕಾಸನ ಸಂಹಾರ ಮಾಡಲಿಕ್ಕೆ ಏಕಚಕ್ರ. ಹಾಗಾಗಿ ಪರಮಾತ್ಮನೇ ವೇದವ್ಯಾಸರೇ ಇಲ್ಲಿ ತಂದುಬಿಟ್ಟದ್ದು. ಯಾಕೆ? ಬಕಾಸನ ಸಂಹಾರ ಮಾಡಬೇಕು ಇವನಂತ. ಹಾಗಾಗಿ ಹರಿಯಿಂದ ಪ್ರಾ ಅಕಯ ಪ್ರವಿಭೂ ಸಂಭೂಮ ಸಕಹ ವಿಷ್ಣು ವಾಚಕ, ಪರಾ ಅಂದರೆ ಪರಮಾತ್ಮನಿಗೆ, ಪರಮಾತ್ಮನಿಂದ ನನಗೆ ಇದು ಪ್ರಾಪ್ತವಾಗಿದೆ ಈ ಧರ್ಮ ಅಂತ. ಯಾಕೆ? ವೇದವ್ಯಾಸರು ಕರ್ಕೊಂಡು ಬಂದದೆ ಅದಕ್ಕೋಸ್ಕರ ಬಕಾಸುರನ ಸಂಹಾರ. ಹಾಗಾದರೆ ಬಕಾಸುರನ ಸಂಹಾರ ಈ ಒಂದು ಅವಕಾಶ, ನನಗೆ ಅವಕಾಶ ಇದು, ಇದರಿಂದ ಪುಣ್ಯ ಗಳಿಸಿಗೆ ಅವಕಾಶ ಪರಮಾತ್ಮನಿಂದ ಬಂದಿದೆ. ಪ್ರಾ ಆಪ್ತ
ಪ್ರಮಾತ್ಮನಿಂದ ಬಂದಿದೆ ಅಂತ ತಿಳ್ಕೊಂಡ್ಬಿಟ್ಟು ಬಹಳ ಸಂತೋಷಪಟ್ಟಿದ. ಅತೀವ ವಿಘೂರ್ಣ ನೇತ್ರಂ, ಏನಾಯ್ತಂದ್ರೆ ಹರ್ಷದಿಂದ ವಿಕಸಿತವಾದ ನೇತ್ರ, ನೃತ್ಯತ್ ನೇತ್ರ, ಆ ಆನಂದದಿಂದ ಅವನ ಕಣ್ಣಿನಲ್ಲಿ ಗೊತ್ತಾಗ್ತಾ ಇದೆ, ಅರಳಿದ ಕಣ್ಣು, ಅದೇನು ಹರ್ಷಾತಿಶಯನ ಅರಳಿದಂತಹ ಕಣ್ಣು, ಅರಳಿದ ಕಣ್ಣು, ವಿಕಸಿತವಾಗಿದೆ. ವಿಗುರ್ಣ ನೇತ್ರ ಅಂದರೆ ಚಲಿಸ್ತಕ್ಕಂಥ ಕಣ್ಣು ಅಂತ, ಕಳಿತ ಅಂದರೆ ಚಲಿಸಿದಂದರೆ ಅದು ಆನಂದದಿಂದ ವಿಕಸಿತವಾಯಿತು ಕಣ್ಣು, ಅಷ್ಟು ಆನಂದ ಕಣ್ಣು ವಿಕಸಿತವಾದದ್ದನ್ನು ನೋಡಿ ಕೇಳ್ತಾ ಇದ್ದಾನೆ ಧರ್ಮರಾಜ ಬಂದವನು. ತಾಯಿಯ ಜೊತೆಗೆ ಅಲ್ಲ ಇನ್ನೊಬ್ಬರು ಎಲ್ಲ ಅರ್ಜುನಾದಿಗಳ ಜೊತೆಗೆ ಬಂದು ಧರ್ಮರಾಜ ಕೇಳ್ತಾನೆ, ಕಿಮೇಶ ಮುಜಿತೋ ಅಜಿತರಾಮ್ ಸ್ಮತಸ್ಮೈ, ಅಲ್ಲಪ್ಪ ತಾಯಿ ಯಾಕೆ ಇವತ್ತು ಇಷ್ಟು ಭಾಳ ಆನಂದದಲ್ಲಿದ್ದಾನೆ ನಮ್ಮ ಭೀಮಸೇನ ಯಾಕೆ ಅಂದರೆ, ಆಗ ಅವಳೆಲ್ಲ ಹೇಳಿದ್ದಾಳೆ ಈ ಬಕಾಸುರನ ಕೊಲ್ಲಿಕ್ಕೋಸ್ಕರ ನಾನೀಗ ಕಳಿಸ್ತಾ ಇದ್ದೇನೆ, ಅವನಿಗೆ ಭಾಳ ಸಂತೋಷ ಆಗಿದೆ ಅಂತ ಸಂತೋಷ ಪಡ್ತಾ ಇದ್ದಾನೆ ಅಂತ ಹೇಳಿದಾಗ ತಕ್ಷಣ ಅವನು ಹೇಳಿದ್ದು ದಂಗಾಗಿ ಬಿಟ್ಟಂತೆ, ಎಂಥ ಕೆಲಸ ಮಾಡಿದೆ ನೀನು, ತಲೆ ಚಚ್ಕೊಂಡಂತೆ, ಯಾರು ಧರ್ಮರಾಜ, ಕೃಷ್ಣಂ ತ್ವಯಾ ಕೃತಮಹೋ, ನೀನು ಮಹಾ ಒಂದು ಕಷ್ಟದಾಯಕವಾದಂತಹ ಕೆಲಸ ಮಾಡಿದೆ, ಕಷ್ಟಂ ಎರಡರ್ಥ, ನಿಕೃಷ್ಟವಾದ ಕೆಲಸ ಮಾಡಿದೆ ಅಥವಾ ನಮಗೆ ಕಷ್ಟದಾಯಕವಾಗಿ ನಿನ್ನ ಈ ನಿರ್ಧಾರ ಏನಿದೆ ಇದು ಸರಿಯಲ್ಲ, ನಮಗಿದು ಕೆಡುಕು ಕೊಡ್ತಕ್ಕಂಥದ್ದು, ಇಂಥದ್ದು ಕೆಲಸ ಮಾಡಬಾರ್ದು, ಯಾಕೆಂದರೆ ನಾವು ಇವನ ಬಲವನ್ನು ನಂಬಿದ್ದೇವೆ, ಕಷ್ಟಂತಯ ಕೃತಮಹೋ ಬಲಮೇವ ಯಸ್ಯ ಸರ್ವೇಶಿತ, ನಾವೆಲ್ಲರೂ ಇವನ ಬಲವನ್ನು ಬಲವನ್ನು ಅವಲಂಬಿಸಿಕೊಂಡು ಬದುಕುತ್ತಾ ಇದ್ದೇವೆ, ಸರ್ವೇ ವಯಂ ಅಮುಂಚ ನಿಹನ್ಸಿ ಭೀಮಂ, ಯಾರ ಬಲದಿಂದ ಬದುಕ್ತಾ ಇದ್ದೇವು, ಬದುಕಲಿಕ್ಕೆ ಇವನು ಬಲವೇ ನಮಗೆ, ಅಂಥವನನ್ನೇ ಕೊಲಿಸ್ತಾ ಇದ್ದೆಯಲ್ಲ ನೀನು, ನಾವಿನ್ನು ಬದುಕುದು ಹೇಗೆ, ನಮಗೆ ಬಲವೇ ಹೋಗಿ ಬಿದ್ದು ಹೋಗಿದಾಗೆ, ಯಾಕೆಂದರೆ ಅದನ್ನು ಯದ್ಬಾಹು, ನಾವು ಆ ಭೀಮಸೇನನ ಆ ಬಾಹು ಪರಾಕ್ರಮದ ಆಶ್ರಯಿಸಿ ರಾಜ್ಯವನ್ನು ಇಚ್ಛೆ ಪಡ್ತಾ ಇದ್ದೇವೆ, ಶತ್ರುಗಳನ್ನೆಲ್ಲ ಕೊಂದು ಏನಾಗಬೇಕು ನಮಗೆ ಧರ್ಮ ಪ್ರಾಪ್ತಿ ಆಗಬೇಕು, ನಿಖಿಲಾರೆ ವಧಂ ಸ್ವಧರ್ಮ, ಕ್ಷತ್ರಿಯರಾಗಿ ಹುಟ್ಟಿದವರು ಶತ್ರುಗಳನ್ನು ಮರ್ದನ ಮಾಡಬೇಕು, ಅದರಿಂದ ಪುಣ್ಯ ಕಟ್ಕೊಳ್ಬೇಕು, ಮತ್ತು ನಾವೇನು ಮಾಡಬೇಕು ರಾಜ್ಯವನ್ನು ಇವನ ಬಾಹುಬಲದಿಂದಲೇ ನಾವು ಪಡಿಬೇಕು, ಶತ್ರು ನಿಗ್ರಹ ಇವನ ಮೂಲಕ ಮಾಡಿಸಿ ಮಹಾಪುಣ್ಯವನ್ನು ಪಡಿಬೇಕು ಅಂತ ಒಂದು ಉದ್ದೇಶವನ್ನು ಕನಸನ್ನು ಕಾಣ್ತಾ ಇದ್ದೇವಲ್ಲ ತಾಯಿ, ಆ ಕನಸೆಲ್ಲ ಭಗ್ನ ಆಗುವಂತೆ ಮಾಡಿದೆಯಲ್ಲ, ಆ ಇಡೀ ನೀನೇ ಬರಿಕೊಡ್ತಾ ಇದ್ದೀಯಲ್ಲ ಭೀಮಸೇನನ್ನು, ಯಾವ ಧೈರ್ಯದಿಂದ ಅಥವಾ ಯಾವ ಬುದ್ಧಿಯಿಂದ ನೀನು ಯಾಕೆ ಬಂತು ಆ ಬುದ್ಧಿ, ಏನು ಧೈರ್ಯದಿಂದ ಈ ಕೆಲಸ ಮಾಡ್ತಾ ಇದ್ದೀನಿ ನೀನು, ಕಯವ ಬುದ್ಧಿಯ ಯಾವ ಬುದ್ಧಿಯಪ್ಪ ನಿನ್ನದು, ಮಗನನ್ನು ಒಳ್ಳೆ ಬಲಿಷ್ಠನಾದ ಮಗನನ್ನು ಸಾಯಿಸುವ ಬುದ್ಧಿ, ಈ ನಿರ್ಧಾರ ಹೇಗೆ ಮಾಡಿದಿ, ಇದು ವ್ಯವಸಾಯಾತ್ಮಕ ಬುದ್ಧಿಯ ಇದು, ಇದೆಂಥ ನಿರ್ಧಾರ ಮಾಡಿದಿ, ಯಾವ ಧೈರ್ಯದಿಂದ ಈ ರೀತಿಯಾಗಿ ಮಾಡ್ತಾ ಇದ್ದೆ ನೀನು, ಈ ರೀತಿಯಾಗಿರಾಗ ಸುಧೀರ ಬುದ್ಧಿ, ಮಹಾಭಾರತದಲ್ಲಿ ವ್ಯಾಸರು ಒಂದು ಮಾತು ಹೇಳ್ತಾರೆ ಕುಂತಿಯ ಬಗ್ಗೆ, ಒಟ್ಟಿಗೆ ಮಹಾಭಾರತ ಏನು ಹೇಳ್ತಾ ಇದೆ ಹೇಳುವಾಗ ಕುಂತಿಯಾಹ ಧೈರ್ಯ, ಮಹಾಭಾರತ ಏನು ಹೇಳ್ತದೆ ಕುಂತಿಯ ಧೈರ್ಯ, ಇದು ಧೈರ್ಯ, ಯಾವ ಹೆಂಗಸರಿಗೂ ಇಲ್ದಿದ್ದಂಥ ಧೈರ್ಯ ಕುಂತಿಯ ಧೈರ್ಯ, ಕುಂತಿ ಹೇಳ್ತಾರೆ ನೀವು ನಿಜವಾಗಿಯೂ ಕೂಡ ಯುದ್ಧ ಮಾಡಬೇಕು, ಯಾವುದು ವಿದುರೋಪಾಖ್ಯಾನವನ್ನು ಹೇಳಿ ಮಕ್ಕಳಿಗೆ ಯುದ್ಧ ಮಾಡಲೇಬೇಕು ಅಂತ ಧೈರ್ಯ ತುಂಬಿಸ್ತಾಳೆ, ನನ್ನ ಮಕ್ಕಳು ಯುದ್ಧ ಮಾಡಿದ್ರೆ ಏನಾಗ್ತಾರೋ ಎಂಬ ಹೆದರಿಕೆ ಇಲ್ಲ, ಧೈರ್ಯ ತುಂಬಿಸಿ ಕಳಿಸ್ತಾಳೆ, ಅಂಥ ಧೈರ್ಯ ಅಷ್ಟು ಧೈರ್ಯ ಆ ಮನಸ್ಸಿನಲ್ಲಿದೆ ಅವಳಿಗೆ, ಈಗಲೂ ಅಷ್ಟೆ ಸುಧೀರ ಬುದ್ಧಿ, ಆ ಎಷ್ಟು ಧೈರ್ಯ ಅಂದರೆ ಅಳಿಕೆ ಇಲ್ಲ, ಅಂದರೆ ಇವಳಿಗೆ ಹೇಗೆ ಬುದ್ಧಿ ಅಂದರೆ ಒಬ್ಬ ಧೀರರಿಗೆ ಸುಧೀರರಿಗೆ ಏನಿರಬೇಕು ಬುದ್ಧಿ ಅಂತ ಬುದ್ಧಿ, ಸರ್ವವನ್ನು ಸಹಿಸುವ ಸರ್ವಂ ಸಹ, ಏನು ದುಃಖ ಬಂದರೂ ಎದುರಿಸುವ ಬುದ್ಧಿ, ಅದು ಅಳುಕಿಲ್ಲ, ಅದು ಧೀರ್ ಪುರುಷರಿಗೆ ಮಹಾಧೀರರಿಗಿರಬೇಕಾದಂಥ ಒಂದು ಧೈರ್ಯ ಮನೋಧೈರ್ಯ ಎಲ್ಲವನ್ನು ಸಹಿಸಿಕೊಳ್ಳುವ ಶಕ್ತಿ ಇವಳಲ್ಲಿ, ಅಂದರೆ ಇಂಥ ಬುದ್ಧಿ ಬೇರೆ ಯಾರಿಕ್ಕಿಲ್ಲ, ಅದಕ್ಕೆ ವ್ಯಾಸಾಚಾರ್ಯರು ತನ್ನ ಇದು ಸೊಸೆ ಅವಳು ಬಹಳ ಧೈರ್ಯವಂತಳು, ಆಗ ಆ ಧೈರ್ಯ ಅಂದರೆ ಒಂದು ದೃಢ ನಿರ್ಧಾರ ಮಾಡುವ ಶಕ್ತಿ, ಅಳುಕೆ ಇದೆ ಅಂಜು ಅಳುಕೆ ಏನೂ ಇರುವುದಿಲ್ಲ ಅದು. ಆವಾಗ ಅವಳು ಹೇಳ್ತಾ ಇದ್ದಾರೆ ಏನು ಹೇಳಿದ್ದು ನೋಡು, ನನ್ನ ಮಗ ಸಾಮಾನ್ಯ ಅಲ್ಲ ನಿನಗೆ ಗೊತ್ತಿಲ್ಲ, ಕುಂತಿ ನಮೂತ್ರಕ ನಿಹಂತು ಮಹಿಮ್ಮಿ ಶಕ್ಯ ಏನಂತ, ಅದು ಮಹಾಭಾರತ ಯಾವ ಪ್ರಸಂಗ ಬಂದಾಗ ಅದೇ ಭಾರತ ಏನು ಹೇಳುತ್ತೆ ಎಂಬ ಶಬ್ದದಲ್ಲಿ ಕುಂತ್ಯಾಹ ಧೈರ್ಯ, ಕುಂತಿಯ
ಧೀರ ಅವ ಹೇಳ್ತಾ ಇದ್ರೆ ಕುಂತಿ ನಪುತ್ರಕ ನಿಹಂತು ಮಯಂ ವಿಶಕ್ಯ ಪುತ್ರ ಅಲ್ಲಪ್ಪ ಪುತ್ರಕ ಮಗನ ಮೇಲೆ ಒಂದು ಅನುಕಂಪ ಪುತ್ರಕ ಅಂತ ಪ್ರೀತಿಯಿಂದ ಹೇಳ್ತಾಳೆ ಯಾರು ಮಗ ಗಾಬರಿಗೊಂಡ ಧರ್ಮರಾಜ ಅದಕ್ಕೆ ಪ್ರೀತಿಯಿಂದ ಪುತ್ರಕ ಅಂತ ಕಳೀತಾಳೆ ಗಾಬರಿಗೊಳ್ಳುವ ವಿಚಾರ ಅಲ್ಲಪ್ಪ ಮಗು ಆ ರೀತಿಯಾಗಿ ರಾಕ್ಷಸನಿಂದ ಸಾಯಿಲು ಅಂತ ಅಷ್ಟು ಸುಲಭ ದುರ್ಬಲನಾದಂತಹ ಮಗ ಅಲ್ಲ ನನ್ನವನು ಯಾಕೆಂದರೆ ಅವರು ದೇವತೆಗಳು ಅಥವಾ ದೈತ್ಯರೆಲ್ಲ ಒಟ್ಟಿಗೆ ಸೇರಿ ಇವನು ಬಂದರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಯಾಕೆಂದರೆ ಬಾಲ್ಯದ ನಾನು ಅನುಭವಿಸಿದ್ದೇನೆ ನನಗೆ ಗೊತ್ತಿದೆ ಇವನ ಏನು ಬಲ ಅಂತ ಅನೇನ ಚೂರ್ಣೀಕೃತೋ ಹಿ ಶತಸಂಗ ಗಿರಿ ಪ್ರಸೂತ್ಯಾಂ ಅಂದರೆ ಎರಡರ್ಥ ಅದು ಶತಸಂಗ ಪರ್ವತ ಅಂತ ಹೇಳ್ತಾರೆ ಒಳ್ಳೆ ಅರ್ಥ ಪ್ರಸೂತ್ಯ ಅಂತ ಒಂದು ಮಾತಿದೆ ಅದು ವಿಶೇಷ ಶತಸಂಗ ಪರ್ವತ ಹಡದ ನಂತರ ಮಗುವನ್ನು ಹಿಡ್ಕೊಂಡು ಬರ್ತಾ ಇದ್ಲು ಕೈಯಲ್ಲೇ ಆಗ ಏನಾಯಿತು ಒಂದು ಹುಲಿ ಬಂತು ಗರ್ಜನೆ ಮಾಡ್ತು ಅದರ ಹೊಡಲಿಕ್ಕೆ ಹೋದಾಗ ಅದು ಗರ್ಜನೆ ಮಾಡ್ತು ಆಗ ಇವಳು ಹೆದರಿದ್ಲು ಕೈ ನಡುಗಿತು ಕೈಯಿಂದ ಕೆಳಗೆ ಬಿದ್ದ ಶತಸಂಗ ಪರ್ವತ ಹತ್ರ ಶತಸಂಗ ಪರ್ವತ ನುಚ್ಚು ನೂರಾಯಿತು ಅದು ಕೇಳ್ತೇವೆ ಅದು ಮಗುವನ್ನು 10 ದಿವಸ ಆದ ನಂತರ ಕರ್ಕೊಂಡು ಬಂದಾಗ ಹೀಗೆ ಆದದ್ದು ಅಂತ ಅಲ್ಲಿ ಆಚಾರ್ಯ ಹೇಳ್ತಾರೆ ಆದರೆ ಇವಳು ಹೇಳ್ತಾಳೆ ಪ್ರಸೂತ್ಯ ಅಂತ ಪ್ರಸೂತಿಯಲ್ಲೇ ಅಂದ್ರೆ ಅರ್ಥ ಏನಾಯಿತು ಹೆರಿಗೆ ಆಗುವ ಸಂದರ್ಭದಲ್ಲಿ ಅಂತ ಅರ್ಥ ಹೆರಿಗೆ ಆಗಿ 10 ದಿವಸ ಆದ ನಂತರ ಮಗುನ ಕರ್ಕೊಂಡು ಬಂದಿದ್ದು ಆಗ ಬಿತ್ತು ಆಗ ಚಿತ್ರರಂಗ ಪರ್ವತ ನುಚ್ಚಿನವರು ಆದದ್ದಲ್ಲ ಮೊದಲೇನೆ ಏನಾಯಿತು ಆಚಾರ್ಯ ಹೇಳ್ತಾರೆ ಏನ ಜಾಯಮಾನೇನ ಭೂರ್ವಿದಾರಿತ ಭೀಮಸೇನ ಅವತಾರ ಮಾಡಿದಾಗಲೂ ಕೂಡ ಭೂಮಿ ಸಿಗಳಿ ಹೋಯಿತು ಅಂತ ಅವ್ರು ಎಲ್ಲಿ ವಾಸ ಮಾಡ್ತಾ ಇದ್ರು ಭೀಮಸೇನ ಹುಟ್ಟುವಾಗ ಕುಂತಿ ಪಾಂಡು ಎಲ್ಲಿ ಶತಲಿಂಗ ಪರ್ವತದಲ್ಲೇ ಅಲ್ಲೇ ಬದ್ರಿಕಾಶ್ರಮದಲ್ಲೇ ಅಲ್ಲೇ ಇದ್ರು ಪಾಂಡ್ಯಗೇಶ್ವರಲ್ಲಿ ಇದ್ದು ಅಲ್ಲಿ ಭೂಮಿ ಅಂದರೆ ಯಾವುದು ಶತಲಿಂಗ ಪರ್ವತವೇ ಹಾಗಾಗಿ ಆಚಾರ್ಯ ಹುಟ್ಟಿದಾಗ ಭೂ ಸಿಗಿತು ಅಂತ ಹೇಳ್ತಾರೆ ಅಲ್ಲಿ ಆಚಾರ್ಯರು ಹೇಳಿದ್ದಾರೆ ಆ ಮಾತನ್ನು ನಮಗೆ ಸಾಮಾನ್ಯವಾಗಿ ಏನು ಕಾಣುತ್ತೆ ಅಂದರೆ ಶತಲಿಂಗ ಪರ್ವತ ಛಿನ್ನ ಭಿನ್ನ ಆಯಿತು ಅಂದರೆ ಅವನು 10 ದಿವಸ ಆಗಿತ್ತು ಎತ್ಕೊಂಡು ಹೋಗ್ತಾ ಇದ್ರು ಅಂತಲ್ಲ ಪ್ರಸೂತ್ಯ ಅದು 10 ದಿವಸ ಆದ ನಂತರ ಅಲ್ಲ ಹೆರಿಗೆಯಲ್ಲೇ ಕೆಳಗೆ ಬಿದ್ದ ತಕ್ಷಣ ಭೂಮಿ ಸಿಡಿಯೋದಕ್ಕೆ ಭೂ ವಿದಾರಿತ ಅಂತ ಆಚಾರ್ಯ ಹೇಳ್ತಾರೆ ಅಲ್ಲಪ್ಪ ಇವನ ಆವೇಶವುಳ್ಳ ಇರತಕ್ಕಂತಹ ಯಾರು ಬಾಲ್ಯಕ ರಾಜನೇ ಪ್ರಹ್ಲಾದ ಬಾಲ್ಯಕ ರಾಜನೇ ಏನಾದಾಗ ಹುಟ್ಟಿದಾಗ ಏನಾಯಿತು ಭೂಮಿ ಸಿಳೋಯ್ತು ಅಂತ ಇನ್ನು ಭೀಮಸೇನ ಹುಟ್ಟಿದಾಗ ಭೀಮಸಿ ಹೇಳಿದ್ರೆ ಏನಾಯ್ತು ಶತರಂಗ ಪರ್ವತ ಸೀಳಿಬಿಟ್ಟಪ್ಪನ ಪುಡಿ ಪುಡಿ ಮಾಡಿಬಿಟ್ಟಿದ್ದಾನೆ ಇವನು ಅಷ್ಟು ಬಲವಂತ ಅಂತ ಒಂದು ಮಾತು ಹೇಳ್ತಾರೆ ಏಷ ಸ್ವಯಂ ಮರುದೇವ ನರಾತ್ಮಕೋಭೂತ್ ಇವ್ರು ಯಾರು ತಿಳ್ಕೊಂಡಿದ್ಯಾ ವಾಯುದೇವರು ಬಲದೇವತೆ ಅಭಿಮಾನಿ ಬಲಾಭಿಮಾನಿ ದೇವತೆ ಈಗ ಮನುಷ್ಯನಾಗಿ ಹುಟ್ಟಿದ್ದಾನಷ್ಟೇ ಕೋರಾಮಹಂತಂ ಇಮಾಂ ಇಮಂ ಆಪ್ತ ಬಲೋ ಜಗತ್ಸು ಇವಳು ಯಾಕೆ ಗೊತ್ತುಂಟು ಇವನು ವಾಯುದೇವರ ಅವತಾರ ಅಂತ ಯಾರಾದರೂ ಹೇಳಿದ್ದಾರೆ ವಾಯುದೇವರ ಅವತಾರ ಅಂತ ಅದು ಮೊದಲೇ ಗೊತ್ತುಂಟು ಅವನ ಪಾಂಡುರಾಜ ಹೇಳುವಾಗಲೇ ಹೇಳಿದ್ದಾರೆ ಬಲದಲ್ಲಿ ಜ್ಞಾನದಲ್ಲಿ ಯಾರು ಬಲಿಷ್ಠನೋ ಅವನನ್ನು ಕರಿ ಅಂತ ಕರೆದಾಗ ವಾಯುದೇವರು ಬಂದು ಸ್ಪರ್ಶ ಮಾತ್ರದಿಂದ ಅವಳಿಗೆ ಮಕ್ಕಳನ್ನು ಕೊಟ್ಟಿದ್ದಾರೆ ಹಾಗಾದ್ರೆ ಗೊತ್ತಿಲ್ಲ ಅವಳಿಗೆ ಪಾಂಡುರಾಜ ಹೇಳಿದ್ದಾನೆ ಇಲ್ಲ ಅಶ್ವಮೇಧ ಕತ ಶ್ರೇಷ್ಠೋ ದ್ಯೋತೆ ಶ್ರೇಷ್ಠೋ ದಿವಾಕರ ಬ್ರಾಹ್ಮಣೋ ದಿಪದಾಂ ಶ್ರೇಷ್ಠ ದೇವ ಶ್ರೇಷ್ಠತ್ವ ಮಾರತ ದೇವಶ್ರೇಷ್ಠನಾದವನು ಬಲಾಢ್ಯನು ಜ್ಞಾನ ಸಂಪನ್ನನು ವಾಯುದೇವ ಅವನನ್ನು ಕರಿ ಹಾಗಾಗಿ ಕರೆದಾಗ ಕರೆದಿದ್ದಾಳೆ ಬಂದಿದ್ದಾನೆ ಅನುಗ್ರಹ ಮಾಡಿದ್ದಾನೆ ಮಗನ ಹಾಗಾಗಿ ಭೀಮಸೇನ ವಾಯುದೇವರ ಅವತಾರ ಅಂತ ಗೊತ್ತಿದೆ ಅವಳಿಗೆ ಹಾಗಾಗಿ ಹಂತು ಮಿಮಂ ಆಪ್ತ ಬರೋ ಜಗತ್ಸು ಹಾಗಾಗಿ ಯಾರ್ತಾರೆ ಇವನನ್ನು ಕೊಲ್ಲಿಕ್ಕೆ ಈ ಜಗತ್ತಿನಲ್ಲಿ ಯಾರಿಗೂ ಅಂತ ಬಲ ಇಲ್ಲ ಇತ್ಯೇವಂ ಈ ರೀತಿಯಾಗಿ ಹೇಳಿದಾಗ ಅಷ್ಟು ಆಯಿತು ಹಾಗಾದರೆ ಅಂತ ಅವನು ಒಪ್ಪಿಕೊಂಡಿದ್ದಾನೆ ಸತತಾಂ ಸತಾಂ ಅವದತ್ ಪರೇದ್ಯು ಭೀಮೋ ಜಗಾಮ ಶಕಟೇನ ಕೃತೋರು ಭೋಗ ಮರುದಿವಸ ಏನು ಮಾಡಿದಂದರೆ ಭೀಮಸೇನ ಗಾಡಿಯಿಂದ ಊಟ ಎಲ್ಲ ಮಾಡಿ ಹೊರಟಿದ್ದಾನೆ ಕೃತೋರು ಭೋಗ ಅಂತುಂಟಿಲ್ಲ ಸ್ವಾರಸ್ಯ ಉಂಟು ನಮಗೇನಂದ್ರೆ ಶಕಟಿಂದ ಹೋದ ಕೃತೋರು ಭೋಗ ಅಂದ್ರೆ ಊಟಕ್ಕಿಂತ ಹೋಗಕ್ಕಿಂತ ಅಲ್ಲಿ ಏನಿದೆ ಕೃತೋರು ಭೋಗ ಅಂತ ಹೇಳ್ತಾರೆ ಗಾಡಿಯಿಂದ ಹೋಗಾಗ ಊಟ ಮಾಡ್ಕೊಂಡು ಹೋಗಿದ್ದಾನ ಗಾಡಿಯಲ್ಲಿ ಹೋದಂತೂ ಊಟ ಮಾಡಿದ ಹಿಂದಿನ ದಿವಸ ಊಟ ಮಾಡಿದ್ದಾನೆ ಅದು ಸ್ಪಷ್ಟ ವಿಷಯ ಉಂಟು ಅಲ್ಲಿ ರಾಕ್ಷಸರು ಹೋಗುವಾಗ ಊಟ ಮಾಡಿದ್ದಾನೆ ಅವನಿಗೆ ಹತ್ರದಲ್ಲೇ ಊಟ ಮಾಡಿದ್ದಾನೆ ಆದರೆ ಅವನು ನೋಡದೆ ಊಟ ಮಾಡಿದ್ದಾನೆ ಅಂತುಂಟು ಇಲ್ಲಿ ಹೇಳು ಹೊರಡುವಾಗಲೇ ಊಟ ಮಾಡ್ಕೊಂಡು ಹೋಗಿದ್ದಾನೆ ಅಂತ ಅಲ್ಲಿ ಹೋಗಿ ಅವನು ಎದುರು ಊಟ ಮಾಡಿದ್ದಾನೋ ಅಥವಾ ಊಟ ಮಾಡಿದಂತ ಹೊರಟಿದ್ದಾನೋ ಗೊಂದಲ ಉಂಟು ಅದಕ್ಕೆ ಏನು ಕೃತೋರು ಭೋಗ ಅಂತ ಆಚಾರ್ಯ ಹೇಳುವಾಗ ಹೋದ ನಂತರಲ್ಲ ಪ್ರಯೋ ಕೃತೋರು ಭೋಗ ಜಗಾಮ ಊಟ ಮಾಡಿದ ನಂತರ ಹೋದ ನಮಗೇನಿಸುತ್ತೆ ಎಲ್ಲ ಬಂಡಿಯನ್ನು ಸಿದ್ಧ ಮಾಡ್ಕೊಂಡು ಗಾಡಿ ಹೊಡ್ಕೊಂಡು ಹೋದ ಹತ್ರದಲ್ಲಿ ಬಂದಾಗ
ಅವನನ್ನು ನೋಡಿದೇನೆ ಮುಂದೆ ಬರುತ್ತೆ ಅವನನ್ನು ನೋಡಿದೇನೆ ಎಲ್ಲ ಭಕ್ಷ ಭೋಜನ ಎಲ್ಲ ಮಾಡ್ಕೊಂಡು ಅವರೆಲ್ಲ ಮರಾಗಿರ ಎಲ್ಲಿಸ್ತಾ ಇದೆ ಎಡಗೈಯಿಂದ ಅದನ್ನು ಕರ್ಕೊಂಡು ಊಟ ಮಾಡ್ತಾ ಇದ್ದ ಅವನು ನೋಡಲೇ ಇಲ್ಲ ನೋಡಿದ್ರೆ ಮೈಲಿಗೆ ಆಗುತ್ತೆ ಅದು ತಮಾಷೆ ಅಲ್ಲ ಅವನು ರಾಕ್ಷಸ ಅವನು ನೋಡಿದ್ರೆ ಮೈಲಿಗೆ ಆಗುತ್ತೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ಅವನು ಹೀಗೆ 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 ಅವನು ನೋಡದೆ ಊಟ ಮಾಡ್ತಾ ಇದ್ರು ಮುಂದೆ ಕೈ ತಡೀತಾ ಇದ್ರು ಅವನು ಎದುರೇ ಊಟ ಮಾಡಿದ್ದಾರೆ ಅವನು ನೋಡಿಲ್ಲ ಮಾತ್ರ ಅವನು ಮಾತ್ರ ನೋಡಿದ್ದಾನೆ ಇವನು ನೋಡಿಲ್ಲ ನೋಡಿದ ನಂತರ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅದನ್ನು ನೀರು ಕುಡ್ದಂತೆ ಹಾಲು ಕೊಡ್ಬೋದು ನೀರು ಕೊಡ್ಬೋದು ಮತ್ತೆ ಆಚಮನ ಮಾಡಿದಂತೆ ಮತ್ತೆ ನೋಡಿದ್ರು ಎಷ್ಟು ಶುದ್ಧಿ ಅದರ ಮುಂದೆ ಹೇಳ್ತಾರೆ ಎಷ್ಟು ಪರ್ಫೆಕ್ಟ್ ಆಗಿದ್ದಾರೆ ಅಂತ ಎಂಥ ಸೀರಿಯಸ್ ಕೇಸನ್ನು ಆಚಮನ ಮಾಡದೆ ಹೋಗಬಾರ್ದು ಅಂತ ತೀರ್ಥ ಪ್ರಾಶನ ಮಾಡಿ ಆಚರಣೆ ಮಾಡಬೇಕ್ರಿ ಊಟ ಆದಂತರ ಎಷ್ಟು ಕಾಮನ್ ಸೆನ್ಸ್ ನೋಡಿ ನಮಗೆಲ್ಲ ಕೊಡ್ತಾ ಇದ್ದಾರೆ ಸಾಮಾನ್ಯ ಜ್ಞಾನ ಶಾಸ್ತ್ರದ ಜ್ಞಾನ ಅವರ ಒಂದು ಚರ್ಯೆಯೇ ನಮಗೆ ಸಾಕು ಅದು ಸರಿಯಾಗಿ ಅಬ್ಸರ್ವ್ ಮಾಡಬೇಕಷ್ಟೇ ಅದು ಹೋಗಿ ಅದಕ್ಕೆ ಹೇಳ್ತಾ ಇದ್ದಾರೆ ಮೊದಲು ಊಟ ಮಾಡಿದ್ದ ಖಂಡಿತ ಊಟ ಮಾಡಿದ್ದ ನಮಶ ಆಸ ಜರಾಸ ಎಲ್ಲಿ ಸ್ಪಷ್ಟವಾಗಿ ಹಿಂದಿನ ದಿನ ಅವನು ಊಟ ಮಾಡಿದ್ದ ಅಂತ ಯಾಕೆಂದರೆ ಮಾತೃವತಿನ ಜಾತ್ರ ವಿಶ್ವಂಬ ಇವ ಶಕಟಿನ ಸಕೃತವರು ಶಕಟನೇತ ಕುರುಭೋಗದ್ರವ್ಯ ಪ್ರಸ್ಥಾನ ಪೂರ್ವ ಭಾರತದಲ್ಲಿ ಹಾಗಿದೆ ಅಂತ ಹೇಳ್ತಾರೆ ಅವನು ಶಕಟದಲ್ಲಿ ಅನೇಕ ಇದು ಭೋಗ್ಯ ದ್ರವ್ಯವನ್ನು ಇಟ್ಕೊಂಡಿದ್ದಾನೆ ಪ್ರಸ್ಥಾನ ಪೂರ್ವೇದ್ಯು ನಕ್ತಂ ಸ್ವಯಂ ಕೃತವರು ಭೋಗೋಬ ಮಹಾಭಾರತದಲ್ಲಿ ಹಾಗೆ ಹೇಳಿದ್ದಾರೆ ಅಂತ ಹೇಳ್ತಾರೆ ಮುಂಚಿನ ದಿವಸ ಊಟ ಮಾಡಿದ್ದಾನೆ ಊಟ ಮಾಡಿದ್ದಾನೆ ಮುಂಚಿನ ದಿವಸ ಕೂಡ ಮತ್ತೆ ಅಲ್ಲಿ ಹೋದ ನಂತರ ಊಟ ಮಾಡಿದ್ದಾನೆ ಏನ್ರಿ ಮುಂಚಿನ ದಿವಸ ಊಟ ಮಾಡಿದ್ದು ಮುಂಚಿನ ದಿವಸ ಅಂತ ಹೇಳ್ತಾರೆ ಅದು ಭಾರತದಲ್ಲಿ ಹಾಗಿದೆ ಅಂತ ಮುಂಚಿನ ದಿವಸ ಊಟ ಮಾಡಿದ್ದಾನೆ ಮರುದಿವಸ ಕೂಡ ಗಾಡಿಯಲ್ಲೆಲ್ಲ ತಗೊಂಡೋಗಿದ್ದ ಶಕಟೇನ ಕೃತ ಜಗಾಮ ಅಂದರೆ ಹೊರಡುವಾಗಲೇ ಊಟ ಮಾಡಿದ್ದಾನೆ ಅಂತಿರುವಾಗ ಹೊರಟ ನಂತರ ಊಟ ಮಾಡಿದ್ದಲ್ಲಿ ಹಾಗಾಗಿ ಮುಂಚಿನ ದಿವಸ ಊಟ ಮಾಡಿದ್ದಾನೆ ಭಾರತದಲ್ಲಿ ಹಾಗಿದೆ ಅಂತ ಹೇಳ್ತಾರೆ ಮುಂಚಿನ ದಿವಸ ಊಟ ಮಾಡಿದ ಸಾರಿ ಅದನ್ನು ತಗೊಂಡೋಗಿ ಅಲ್ಲಿ ಊಟ ಮಾಡಿದ ಶಾಸ್ತ್ರ ಇದೆ ಹೇಳಬೇಕು ಅದಕ್ಕೇನು ಉತ್ತರ ಕೊಡಬೇಕು ಕೃತವರು ಭೋಗ ಭಾರತದಲ್ಲಿ ಆಗಿದೆ ಹಿಂದಿನ ದಿವಸ ಊಟ ಮಾಡಿದ್ದಾನೆ ವಿಶೇಷ ಊಟ ಮಾಡಿದ್ದಾನೆ ಊಟ ಮಾಡಿದ್ದಾನೆ ವಿಶೇಷ ಊಟ ಮಾಡಿದ್ದಾನೆ ಆಗಿರ್ಬೋದು ಅವನಿಗೋಸ್ಕರ ಸಿದ್ಧ ಮಾಡಿದ್ದೆ ಅಂತ ಹಾಗೆ ಹೇಳಿದ್ದಾರೆ ಸ್ಪಷ್ಟವಾಗಿ ಪರೇ ನೋಡಿ ಪರೇದ್ಯು ಭೀಮ ಜಗಾಮ ಶಕಟೇನ ಕೃತವರು ಭೋಗ ಅಂತ ಹೇಳಿದ ಮರುದಿವಸ ಹೊರಟ ಅಂದರೆ ಕೃತವರು ಭೋಗ ಅಂದರೆ ಎರಡೂ ಅರ್ಥ ಆಗ್ತದೆ ಕೃತ ಅಂದರೆ ಶಕಟದಲ್ಲಿ ನಿಹಿತವಾದ ಉರುಭೋಗ ದ್ರವ್ಯ ಇತ್ಯರ್ಥ ಹಾಗೂ ಅರ್ಥ ಮಾಡಲಿಕ್ಕೆ ಬರುತ್ತೆ ಅವನು ಶಕಟದಲ್ಲೆಲ್ಲ ಕೃತ ಕೃತ ಅಂದರೆ ಇಟ್ಕೊಂಡ ಧಾತುವಿನ ಅನೇಕ ಅರ್ಥ ಕೃತೋರು ಭೋಗ ಅಂದರೆ ಶಕಟದಲ್ಲಿ ಭೋಗ ದ್ರವ್ಯವನ್ನೆಲ್ಲ ನಿಹಿತ ಇಟ್ಕೊಂಡ ಇಟ್ಕೊಂಡ್ಬಿಟ್ಟು ಹೊರಟ ಹಾಗೂ ಅರ್ಥ ಆಗತ್ತೆ ಹಿಂದಿನ ದಿವಸದಲ್ಲಿ ಊಟ ಮಾಡಿದ್ದಾನಂತೂ ಅರ್ಥ ಆಗತ್ತೆ ಯಾಕೆ ಅರ್ಥ ಆಗತ್ತೆ ಅಂದರೆ ಮಹಾಭಾರತದಲ್ಲಿ ಆ ಒಂದು ಅರ್ಥವನ್ನು ಮಾಡಲಿಕ್ಕೆ ಅವಕಾಶ ಇದೆ ಮಹಾಭಾರತ ಹಿಂದಿನ ದಿವಸ ವಿಶೇಷವಾಗಿ ಭೋಜನ ಮಾಡಿದ್ದಾನೆ ಅಂತ ಹೇಳಿದ್ದಾರೆ ಯಾಕೆಂದರೆ ಅವರು ಇನ್ನೇನು ನಮಗೆ ಪರ್ಯಾಯ ಏನಿಲ್ಲ ಅಂತ ಗೊತ್ತಾಗಿದೆ ಅವರು ಇವನಿಗೆ ಕೊಟ್ಬಿಡೋಣ ಅಂತ ವಿಶೇಷವಾಗಿ ಮಾಡಿದ್ದಾರೆ ಆ ಧೈರ್ಯ ತುಂಬಿದ ಗ್ಯಾರಂಟಿ ಕೊಲ್ತಾರೆ ಅಂತ ವಿಶ್ವಾಸ ಬಂದಿರುತ್ತೆ ಅವರಿಗೆ ವಿಶೇಷವಾಗಿ ಅವರಿಗೆ ಪ್ರೋತ್ಸಾಹ ಕೊಡೋ ಊಟ ಮಾಡೋಂತ ಬಫೆ ಅಲ್ಲ ಬಫೆ ಮಾಡ್ತಾರೆ ವಿಶೇಷ ಭೋಜನ ಕೊಟ್ಟಿರ್ಬೋದು ಭಾರತದಲ್ಲಿ ಹಾಗಿದೆ ಅಂತ ಹೇಳ್ತಾರೆ ಗತ್ಪಾತರಂ ಬಕವನಸ್ಯ ಸಕಾಶ ಆಶು ಭೀಮಸ್ಸಪಾಯಸ ಸುಭಕ್ಷ ಪಯೋಘಟಾದ್ಯೈಃ ಯುಕ್ತಂಚ ಶೈಲ ನಿಭಂ ಉತ್ತಮಂ ಆದ್ಯರಾಶಿಂ ವರಠಾತ್ ಪುರೈವ ನರಭಕ್ಷಿತು ಮೈ ನರಭಕ್ಷಿತು ಅತ್ತು ಮೈಚ್ಛತ್ ಏನಾಯ್ತಂದರೆ ಭೀಮಸೇನ ದೇವರು ಅದನ್ನೆಲ್ಲ ಗಾಡಿಯಲ್ಲಿ ಏನು ಗೊತ್ತುಂಟ ಪಾಯಸದ್ದೇ ಮಡಕೆ ಒಂದು ಪಾತ್ರ ಭಕ್ಷ ಭೋಜದ್ದೇ ಇನ್ನೊಂದು ಪಾತ್ರ ಎಲ್ಲ ಬೇರೆ ಬೇರೆ ಪ್ರತ್ಯೇಕ ಭೋಜ್ಯದ್ದೇ ಪಾತ್ರ ಪಾಯಸದ್ದೇ ಬೇರೆ ಕೀರಿದು ಬೇರೆ ಮತ್ತು ಅಪೂಪದ್ದು ಬೇರೆ ತುಪ್ಪದ್ದು ಬೇರೆ ಎಲ್ಲ ಬೇರೆ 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 ಕೊಡಗಟ್ಲೆ ಎಲ್ಲ ಬೇರೆ ಬೇರೆ ಇದೆ ಅಂತ ಹೇಳ್ತಾರೆ ಚಟ್ನಿ ಗಿಟ್ನಿ ಅದೊಂದು ಪಾತ್ರನೇ ಬೇರೆ ಹುಳಿಗೆ ಬೇರೆ ಸಾರಿಗೆ ಬೇರೆ ಸ್ವೀಟಿಗೆ ಬೇರೆ ಖಾರಕ್ಕೆ ಬೇರೆ ಎಲ್ಲ ಬೇರೆ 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 ಪಾತ್ರ ಪಟ್ಲಾಸ್ ಆಗಿ ಬೇರೆ ಬೇರೆ ಪಾತ್ರನೆಲ್ಲ ಹೊಚ್ಕೊಂಡ್ಬಿಟ್ಟು ಒಳ್ಳೆ ಶೈಲ ಪ್ರಮಾಣದಷ್ಟು ಎತ್ತರ ನಿಜವಾಗಿ ಕೂಡ ಪರ್ವತ ಪ್ರಮಾಣದಷ್ಟು ಗಾತ್ರದ ಅನ್ನದ ರಾಶಿ ಅದನ್ನು ಭೀಮಸೇನ ಏನು ಮಾಡಿದ ಅಂದರೆ ಸ್ಪರ್ಶಾತ್ ಪುರೈವ ಆ ನರಮಾಂಸವನ್ನು ಭಕ್ಷಣ ಮಾಡ್ತಕ್ಕಂಥವನು ನನ್ನನ್ನು ಮುಟ್ಟಬಾರ್ದು ಅವನು ಮುಟ್ಟುವುದಕ್ಕಿಂತ ಮೊದಲೇನೆ ಊಟ ಮಾಡಬೇಕು ಅಂತ ಇಚ್ಛೆಪಟ್ಟ ಹಾಗಾದರೆ ಕೃತೋರು ಭೋಗ ಅಂದರೆ ಅರ್ಥ ಏನಾಯಿತು ಅಲ್ಲಿ ಗಾಡಿಯಲ್ಲಿ ಇಟ್ಕೊಂಡಿದ್ದ ಅಂತೂ ಒಂದರ್ಥ ಹಿಂದಿನ ದಿವಸ ಮಾಡಿದ್ದ ಅಂತ ಅರ್ಥ ಈಗ ಊಟ ಮಾಡಲಿಕ್ಕೆ ಇಚ್ಛೆಪಟ್ಟ ಹೊರಟವರು ಯಾಕೆಂದರೆ ಮೈಲಿಗೆ ಆಗತ್ತಲ್ರಿ ಮುಟ್ಟಿದ್ರೂ ಮೈಲಿಗೆ ಅವನನ್ನು ನಾವು ನೋಡಿದರೂ ಮೈಲಿಗೆ ಅವನು ಬೇಕಾದ್ರೆ ಏನು ಬೇಕಾದ್ರೆ ಮಾಡಲಿ ನಾವು ನೋಡಬಾರ್ದು ಅಷ್ಟೇ ಕೆಲವು ಸಂದರ್ಭ ಈಗ
ಅವನು ನೋಡ್ತಾ ಇದ್ದ, ಇವನಂತೂ ನೋಡಿಲ್ಲ. ಅವನು ನೋಡಿದ್ರೆ ಏನು ಮಾಡಬೇಕಾಗಿ, ನಾವು ನೋಡಬಾರ್ದು ಅಷ್ಟೇ, ಊಟ ಮಾಡೋದು ಹುಟ್ಲೂಬಾರ್ದು ನೋಡಬಾರ್ದು. ತೈನೈವ ಅನ್ನ ಸಮೇತೋ ಪರಿಭುಜ್ಯಮಾನೆ, ಅವನೇನು ಮಾಡಿದ ಪಾಪ, ಊಟ ಮಾಡ್ತಾ ಇದ್ದ ಭೀಮಸೇನ, ಇವನಿಗೆ ಪುರುಷೊತ್ತೇ ಇಲ್ಲ. ಒಂದು ಮರವನ್ನು ಎತ್ತಿ ಕಿತ್ತಿದಂತೆ, ಕಿತ್ತಿ ಓಡಿ ಹತ್ತಿರವೇ ಬಂದುಬಿಟ್ಟಿದ್ದಾನೆ. ಎಷ್ಟೋ ದೂರದಲ್ಲಿದ್ದಾನೆ ನೋಡಬೇಕು, ಮರ ಕಿತ್ಕೊಂಡೇ ಬಂದಿದ್ದಾನೆ ಭೀಮಸೇನಿಗೆ, ಊಟ ಮಾಡ್ತಾ ಇದ್ದಾನೆ. ಯಮದೇವರು ಕೂಡ ಊಟ ಮಾಡುವಾಗ ಬಿಡ್ತಾರಂತೆ ಕೆಲವರು ಹೇಳೋದುಂಟು, ಅದು ಬಿಡಲಿಲ್ಲ ಇವರು. ಭೀಮಸೇನು ಊಟ ಮಾಡ್ತಾ ಇರೋ ಸಂದರ್ಭದಲ್ಲೇ ಬಂದುಬಿಟ್ಟ. ಪರಿಭುಜ್ಯಮಾನೆ, ಆಯ್ ಏನು ಮಾಡಿದ, ಹೊಡಿಲಿಕ್ಕೆ ಬಂದಿದ್ದಾನ್ರಿ ಅಲ್ಲಿ. ಪರಿಭುಜ್ಯಮಾನ ಅಂದರೆ ಅವನ ಏಟನ್ನೆಲ್ಲ ಏನು ಮಾಡಿ ಪರಿಹೃತ್ಯ, ಅವನು ಕೊಡ್ತಕ್ಕಂಥ ಏಟನ್ನೆಲ್ಲ ಪರಿಹೃತ್ಯ, ಮತ್ತು ಪರಿಹಾಸ್ಯ ಅವನ ಪರಿಹಾಸ್ಯ, ಅವನು ನಿರ್ಲಕ್ಷ್ಯದಿಂದ ಅವನಿಗೆ ಪರಿಹಾಸ ಮಾಡ್ತಾ, ಅವನು ನಿರ್ಲಕ್ಷ್ಯ ಮಾಡ್ತಾ, ಪರಿಹಾಸ ಮಾಡ್ತಾ, ಏನು ಮಹಾ ಅಂತ. ಇವನು ಲಕ್ಷಣವಾಗಿ ಊಟ ಮಾಡ್ತಾ ಇದ್ದ, ಕ್ಯಾರೇ ಮಾಡ್ತಾ ಇಲ್ಲ, ಅದು ಅವನಿಗೆ ಮಾಡಿದ ಪರಿಹಾಸ. ಏನಾಯಿತು, ಎಸಿತ ಇದ್ದಾನೆ, ಮರ ಎಸೆದ, ಮರ ಎಸೆದಾಗ ಏನಾಯಿತು ಭೀಮಸೇನದೇನು, ವಾಮೇನ ಮಾರುತಿ ಅಪೋಹ್ಯತದ ಪ್ರಹಾರ, ಎಡಗೈಯಿಂದ ಅವನು ಮರಗಳನ್ನು ಎಸಿತಾ ಇದ್ದಾನೆ, ಎಡಗೈಯಿಂದ ಅದನ್ನು ತಡೆದ, ತಡೆದು ಊಟ ಮಾಡ್ತಾ ಇದ್ದಾನೆ. ಒಂದು ಗೈಯಿಂದ ಎಡಗೈಯಿಂದ ಮರ ತಡೆಯೋದು, ಒಂದು ಗೈಯಿಂದ ಊಟ ಮಾಡೋದು, ಹೀಗೆ ಮಾಡೋದು. ನೋಡಲಿಲ್ಲ ಮತ್ತೆ, ನೋಡ್ದೇನೆ ಅದು ಗುರಿ ಅವನಿಗೆ ಗೊತ್ತಿರ್ತಾನೆ ನೋಡು. ಹೀಗೆ ಎಡಗೈಯಿಂದ ತೆಗಿತಾನೆ, ಊಟ ಮಾಡ್ತಾ ಇದ್ದಾನೆ. ಕೊನೆಗೆ ಹಸ್ತೇನ ಭೋಜ್ಯಮ ಅಖಿಲಂ ಸಹಭಕ್ಷ ಅದ ಆದ, ಎಲ್ಲ ಭಕ್ಷ್ಯ ಭೋಜ್ಯನ ಸ್ಪಷ್ಟಾಸಾಗಿ ಊಟ ಮಾಡಿದ್ದಾನೆ. ಕೊನೆಗೆ ಏನು ಮಾಡಿದ, ಪೀತ್ವಾಪಯ ನೋಡಿ, ಊಟ ಆದ ನಂತರ ನೀರು ಕುಡಿಬೇಕು ಅಂತ ಸಂಪ್ರದಾಯ ಹೇಗ್ರಿ, ಭೀಮಸೇನದೇವರ ಸಂಪ್ರದಾಯ ಏನು ಹೇಳಿ, ಊಟ ಆದ ನಂತರ ನೀರು ಕೊಡ್ರಿ, ಮಧ್ಯ ಮಧ್ಯ ಕುಡ್ಕೊ ಅಂತ ಭೀಮಸೇನ ಕುಡಿದ್ರದ್ದು ಹಾಗೆ ನಮಗೆ ಸಿಗ್ತದೆ. ಹಾಗಾಗಿ ಯಾರಾದರೂ ಕೇಳ್ತಾರೆ, ಕೆಲವರು ಡಾಕ್ಟರ್ ಹೇಳ್ತಾರೆ ಊಟ ಮಧ್ಯದಲ್ಲಿ ಕುಡಿರಂತೆ, ಮೊದಲು ಕುಡಿರಂತ, ಕೆಲವರು ಮೇಲೆ ಕುಡಿತಾರಂತೆ. ಭೀಮ ಸಂಪ್ರದಾಯ ಯಾವುದು, ಭೀಮಸೇನಾಚಾರ್ಯ ಸಂಪ್ರದಾಯ ಹೇಗೋ ಅದು ಮಾಡಿ, ಎಲ್ಲ ಊಟ ಮಾಡಿ ಮತ್ತೆ ನೀರು ಕೊಡಿ. ಭಯ ಅಂತುಂಟು, ಎರಡೂ ಅರ್ಥ ಆಗ್ತದೆ, ಹಾಲು ಅಂತ ಅರ್ಥ ಆಗ್ಬೋದು, ನೀರು ಅಂತ ಅರ್ಥ ಆಗ್ತದೆ ಅಂತ. ಏನು ಕುಡಿದ್ರು ಮತ್ತೆ ಕೊಡಿ, ಕುಡಿದ ನಂತರ ತ್ವರಿತ ಏನಮ್ಮ ಅವೀಕ್ಷಮಾನ, ಏನವನು ನೋಡಲೇ ಇಲ್ಲ, ಆಚಮನ ಮಾಡಿದ, ಹಾಲು ಕುಡಿದು ಊಟ ಮಾಡಿ, ಹಾಲು ಕುಡಿದು ನೀರು ಕುಡಿದು ಆಚಮನ ಮಾಡಿ ಮತ್ತೆ ನೋಡಿದ, ಅಷ್ಟತ್ರ ಏನು ನೋಡಿಲ್ಲ, ಯಾಕೆ ಮೈಲಿಗೆ ಆಗತ್ತೆ ಅಂತ. ಇವುದೇ ಗುರುವೃಕ್ಷ ಶೈಲೈಹಿ, ಸಿಕ್ಕಾಪಡೆ ದೊಡ್ಡ ದೊಡ್ಡ ಮರಗಳುಳ್ಳಂಥ ಪರ್ವತವನ್ನೇ ಕಿತ್ತು ಕಿತ್ತು ಎಸಿತಾ ಇದ್ದಾನೆ. ದೊಡ್ಡ ದೊಡ್ಡ ಮರಗಳು, ದೊಡ್ಡ ದೊಡ್ಡ ಪರ್ವತಗಳು, ದೊಡ್ಡ ದೊಡ್ಡ ಮರ ಉಳ್ಳಂಥ ಪರ್ವತಗಳು, ಅದನ್ನೆಲ್ಲ ಕಿತ್ತು ಕಿತ್ತು ಎಸಿತಾ ಇದ್ದಾನೆ. ತೇನಾ ಹತೋತ ಬಹುಬಿರ್ ಗಿರಿಬಿರ್ ಬರೇನ ಜಗ್ರಾಹ ಚೇರಿ, ಸಿಕ್ಕಾಪಟೆ ಈ ರೀತಿಯಾಗಿ ಮಾಡಿದಾಗ ಪರ್ವತಗಳನ್ನು ಇದನ್ನೆಲ್ಲ ಎಸೆದಾಗ ಭೀಮಸೇನ ಏನು ಮಾಡಿದ ಅಂದರೆ ಅವನನ್ನು ಹಿಡ್ಕೊಂಡ್ಬಿಟ್ಟಂತೆ. ಹಿಡ್ಕೊಂಡ್ಬಿಟ್ಟು ಭೂತಲದಲ್ಲಿ ಅವನನ್ನು ಏನು ಮಾಡಿದ್ದಾನೆ, ಎಸೆದಿದ್ದಾನೆ, ಸಾರಿ ಮರ್ದನ ಮಾಡಿದನು ಅವನು ಭೂಮಿಯಲ್ಲಿ ಬೀಳಿಸಿ. ಹೇಗೆ ಅಂದರೆ ಆಕ್ರಮ್ಯ ಪಾದಮಪಿ ಪಾದ ತಲೆಯನ ತಸ್ಯ ದೌರ್ಭ್ಯಾಂ ಪ್ರಗಶ್ಯ ಪರಂ ಇದದಾರ ಭೀಮ. ಈ ರೀತಿಯಾಗಿ ಅವನನ್ನು ಭೂಮಿಯಲ್ಲಿ ಸರಿಯಾಗಿ ಮರ್ದನ ಮಾಡಿದ ನಂತರ ಅವನ ಪಾದದ ಮೇಲೆ ಇವನು ತನ್ನ ಪಾದವನ್ನು ಇಟ್ಟು ಏನು ಮಾಡಿದ, ಒಂದು ಪಾದ ಹಿಡ್ಕೊಂಡ, ಪಾದಮಪಿ ಪಾದ ತಳೆಯನ ಅವನ ಪಾದವನ್ನು ತನ್ನ ಪಾದ ತಳದಲ್ಲಿ ಇಟ್ಕೊಂಡು ಬಿಟ್ಟು ಏನು ಮಾಡಿದ, ಕೈಯಿಂದ ಅವನು ಒಂದು ಕಾಲು ಹಿಡ್ಕೊಂಡು ಹೀಗೆ ಎಳೆದ. ಎಳೆದಾಗ ಏನಾಯಿತು ಅಂತ ಹೇಳಿಬಿಟ್ರೆ ಎರಡು ಸೀಳಿ ಹೋಯ್ತಂತೆ. ವಿಧದಾರ ಪರಂವಿಧದಾರ, ಅವನು ಹಿಡ್ಕೊಂಡ್ಬಿಟ್ಟು ಸೀಳಿದ್ದ, ಅವನು ಸತ್ತುಬಿಟ್ಟ. ತಮಯೇವ ಜಗಾಮ, ಅವನು ಯಾರಂದ್ರೆ ಅಲ್ಲಿ ಎರಡು ಜೀವ ಇಲ್ಲ, ವಿಷ್ಣು ದೇವ ಅಲ್ಲಿ ಕಂಸಾದಿಗಳಂತೆ ಎರಡು ಜೀವ ಇಲ್ಲ, ಒಬ್ಬನೇ ಜೀವ ಇರೋದು ಅವನು. ಆ ಬಕಾಸುರ ಅಲ್ಲ, ಹೌದು ಬಕಾಸುರ ಅಂಧಂತಮಸ್ಸಿಗೆ ಹೋದ. ಅದು ಹೇಗೆ ಶನೈ ಬೇಗ ಹೋಗೋದಿಲ್ಲ, ಯಾಕೆಂದರೆ ಏನಾಗಬೇಕು ಹೇಳಿ, ಅವನ ಪ್ರಾರಬ್ಧ ಕರ್ಮ ಎಲ್ಲ ಮುಗಿಬೇಕು. ಪ್ರಾರಬ್ಧ ಕರ್ಮ ಎಲ್ಲ ಮುಗಿದ ನಂತರ ಅವನು ಏನಾಡ್ತಾನಂದರೆ, ಅವನು ಖಂಡಿತವಾಗಿ ಕೂಡ ಅವನ ಸಾಧನೆ ಪೂರ್ತಿ ಆದ ನಂತರ ಅಂಧಂತಮಸ್ಸಿಗೆ ಹೋಗೋದು ಅದು ಏನೋ ಖಂಡಿತ. ಕಾಲಕ್ರಮೇಣ ಅಂಧಂತಮಸ್ ಸಾಧನೆ ಪೂರ್ತಿ ಆದ ನಂತರ ಸತ್ತು ಹೋಗ್ತಾನೆ. ಅಂದರೆ ವಸ್ತುತಸ್ತು ತನ್ನ ಪ್ರಥಮಾವತಾರದಲ್ಲಿ ರಾಮದೇವರು ಬಿಟ್ಟಿದ್ದಂತೆ ಇವನು ಬಿಟ್ಟಿದ್ದ, ಅವನು ಹಾಗೆ ಉಳ್ಕೊಂಡಿದ್ದ. ಈಗ ದ್ವಿತೀಯಾವತಾರದಲ್ಲಿ ಭೀಮಸೇನದೇವರು ಅವನನ್ನು ಕೊಂದು ಬಿಟ್ಟಿದ್ದಾರೆ, ಅವನು ಸಂಪೂರಿತ. ಅಲ್ಲಿ ಮುಂದೆ ಅವನ ಪ್ರಾರ